श्री हरिगुरुभ्यो नमः। अतः मी कोच्चि तुलाना साधारण एक 5 किलोमीटर दूर अच्छे पत्तुम तिरमला देवस्वम मुणहक्का मंतचि मणरी धा जनला एक तिरुमला देवस्थान मुण संगनु ह्या देवस्थानाचे एक तुमका दर्शन घेऊन देऊ का मात्र नाही हंगाचे एक भजका लागी मुक्तेसरा लागी ह्या देवस्थानाचे संपूर्ण विषय आम्ही उलोचासाची मात्र नाही हज्जे एक म्हणारी ह्या देवस्थानाचे एक इतिहास जवो एक हंग चोलचे परब विषय जवो संपूर्ण माहिती देताची अखेरीक आता मी येऊ का जल्लारी देवाल एक मंगळ आरतीक जल्ला त्या मंगळ आरती दर्शनही ह्या एक व्हिडिओन तो तुमका मय दाखवचासाची। नमस्कार। ಶ್ರೀನಿವಾಸ ನಿನ್ನ ನೋಡಿ ಧನ್ಯನಾದೇನೋ, ಹೇ ಶ್ರೀನಿವಾಸ ನಿನ್ನ ನೋಡಿ ಧನ್ಯನಾದೇನೋ. मी तवळे सांगल्या पल्लुर्ती तसंच ह्या म्हणाली या प्रदेशाक नाव पल्लुर्ती म्हणून सांगून तशीची ह्या देवस्थानाचे व्यंकटाचलपती देव हंगा आराध्य देव जेवण अस ह्या देवस्थानाचे मुक्तेसर जेवण आशिल्ले श्रीयुत मनोज नायक आणि अनिल नायक ह्यांनी दोघ जण आमगेलो तसंची पळय हंगेला देवस्थानाविषयी स्वल्प उलोचा प्रयत्न करूया. मनोज माम, ह्या देवस्थान कितली वर्षाचे इतिहास असा आणि केदन निर्माण झाली? 140 തന്നെ ഇതേപോലെ പ്രതിഷ്ഠ കൂർന്നു, അതായത് പുനഃപ്രതിഷ്ഠ കൂർന്നു. ഏക 35 വർഷം 40 വർഷത്തായി ഞങ്ങൾ ശതാബ്ദി ഇതേ പ്രതിഷ്ഠവും ശതാബ്ദി ഇതേ ഹോള തജേക മെമ്മറി ജാന്ത ഹോളക്കെല്ലാം മങ്കിരി അങ്ങനെ മെയിൻ അങ്ങനെ കേരളം തുണേം ചെയ്ത് അങ്ങനെ ക്യാപിറ്റൽ മുങ്ങുച്ചേക്ക് സ്ഥായത്ത് കൊച്ചി ഏറ്റവും ലഗ്ഗി പോളനൊക്കെ ഇതേപോലെ മൂ ಏನಾಗಿ ನಮ್ಗೆ ಕಸ 5 ಕಿಲೋಮೀಟರ್ ತಗೊಚ್ಚಿ ಸುಮ್ಮನೆ ತಂದು ತಶಿ ಅನಿ ಹಂಗ ಕಸ ಪುರ ಏಕ ಫಂಕ್ಷನ್ಸ್ ಜತ ಮಳರಿ ಮಹೋತ್ಸವ ಜವ ಜಾತ್ರೆ ಜವ ಕಸ ವಿಶೇಷ ವರ್ಷ ಅಂದು ಕಸ ಪುರ ಪ್ರೋಗ್ರಾಮ್ ಜತ ಹಂಗ ಏಕ 220 ಫ್ಯಾಮಿಲಿ ಸಂಗ ರಬ್ಬದಾಯ ಸ ಚಡೆ ಹಂಗ ಕೊಚ್ಚಿ ಸುಮ್ಮನೆ ಇಲ್ಲಿ ನಾಳಂತ ಹಂಗ ರಬ್ಬದಾಯ ಮಂಗಿರಿ ಹಂಗ ಅತ ಏಕ ದೋ ಏಕ ದೋ ತೀನ್ ವರ್ಷ ಮೊರ್ತಮ ಏಕ ಲಕ್ಷಗಾಯತ್ರಿ ಮಹಾಮಂತ್ರ ಯಜ್ಞ ಮಂಗ ಚಮಕಿನ್ನ ഏക 120 ബ്രാഹ്മണ അങ്ങനെയായിരുന്നു തീന്തിസൊക്കെ ആകുമ്പോൾ ഫംഗ്ഷൻ ചമക്കിന്നെ സ്വാമിയാന സമയം സ്വാമിയാനും തൻ്റെ പൂർണ്ണാഹുദ്ദില്ല ഏക ഭാഗ്യ അങ്ങ് ഗാവാമെള്ള അത്തമ്മ അങ്ങ് ഏക സ്വാമിയാനേക മോട്ടു മന്ദുച്ച് ഏക ബിൽഡിങ് സ്വാമിയ മോട്ടു സ്വാമിയാനേക ദേവളയ മന്ദുവസിനെ വർക്കായ തസ്സൈ മറ്റേ ഏക കോവിഡ് ആ സമയം പ്രശ്നം എന്തൊക്കെ തെസന്നെ റബ്ബോൻസ് ഉള്ളത് സന്നായി ഫൈനാൻസ് പ്രശ്നം റബ്ബോൻസ് ഉള്ളത് സത്യം ഏക ജാവനു സ്വാമിയൊക്കെ തോന്നി സാങ്കാൻ ക്യാമ്പ് കൂർക്കാൻ അങ്ങനെ ഗംകാറായുള്ള ആഗ്രഹത്തെ ചെവേക്ക് ദൈവം നമുക്ക് ഗംകാറാ സക നമുക്ക് ഏക ആശീർവാദം അനുഗ്രഹം ദേവാലയ സ്വാമിയാലയ അസമോഹം. ധന്യവാദ് ധന്യവാദ്. ഹംഗ ഏ ദേവസ്ഥാനം അന്തു ദത്തവളി ഭജന സേവ വ്യാസോപാസന സക്കട ജത്ത ഹംഗച്ച ഏക ഭജന മണ്ഡലിച്ച ഏക മഹിളാ തണ്ട അമ്മിലോട്ടസജി ಕಿತ್ಲಿ ವರ್ಷದ ನಮ್ಮ ತುಂಬಿ ಹಂಗ ಸೇವ್ ಕರ್ತಾಸಿ ಅನಿ ಕಸ ಪುರೈ ಸೇವ್ ಕರ್ತಾಚಿ ಅನಿ ಕೆದ್ನ ಪುರೈ ಹಂಗೆ ಇವನು ಸೇವ್ ಕರ್ತಾಚಿ ಬರ್ಡೇ ಇದಾನು ಎತ್ತ ವರ್ಷ ಇಪ್ಪತ್ತೊಪ್ಪತ್ತಾರು ವರ್ಷ ಜನ್ನಿ ಹಂಗೆ ಅಮ್ಮಿಂಚೆ ವರಾಂ ಬೋನು ತೆಂಜ ಅಥ ಎದೇ ವರ್ಷ ಜನ್ನಿ ಅಥ ವರ್ಷ ಜನ್ನಿ ಅಮ್ಮ ಭಜನ ಮಂಡಳಿ ಜಾನ್ ತೇತ್ತಂದು ತೇತ್ತಾಯಿ ದೇವಾ ಭಜನ ಮನಸ್ಸಾಗ ಕರ್ತಾಯಿ ಸಗ ಕಿತ್ಲಿ ತುಮ್ಗೆಲ್ಲ ಭಜನಾ ಮಂಡಳಿ ಕಿತ್ಲಿ ಸದಸ್ಯ ಸಚಿ ಕಿತ್ಲಿ ಜನ ಒಟ್ಟು ಮೇಳ್ತಾಚಿ
അത്ത ഊണ് ജന്യത്ത് സൂപ്രായജന്യ പത്ത് പതിമൂന്ന് പതിനാല് പേര് തസ്വത്ത് അത്ത ചായക്കല ഊണ ജന്യത്ത് കോവിഡ് സഖ്യ ജനത്ത ഊണ ജാനത്ത ചോക്ക് പഞ്ചൻ സഖ്യ തസ്ത എത്ത ഭജൻ മണ്ഡലി ജൻ മേം ചെത്തായത് എങ്ങനെ ദേവള എത്തായി എങ്ങനെ ഭജൻ കർത്തായി ദുനികൻ ജലാരി മുണ്ടായി ದೇವಾಗ ಸೇವಕರ್ತೆ ದುಮ್ಮಿ ದೇವಾಲಾಗ ಹೆಂಗ್ ಮಗ್ತಾಚಿ ದೇವ್ ಸತ್ಯಕ್ಕೊಂದಿತ್ತ ದೇವತೆ ಯಾಕೆ ಹೊಂದಿತ್ತ ಅಮ್ಮಳಲ್ಲಿ ವಿಶ್ವಾಸ ನಮ್ಗೆ ಚಾ ವಿಶ್ವಾಸ ಅಮ್ಮಿ ದೇವ್ರದಿಲ್ಲ ಚಾ ದೇವ್ ನಮ್ಗೆ ಅವ್ಗೆ ಪುಳ್ಳೂರು ದೇವ್ ಇತೇ ಅಮ್ಮಿ ದೇವಾಲಯ ಮಗಿಲ್ಲ ಇರ್ತೇವೆ ನಮ್ಗೆ ತೀರ್ಸಾಯ್ಟು ನಮ್ಗೆ ಸಾಧ್ಯ ಕೊರ್ದಿತ್ತ ಸ ದೇವ ತೆಂದಿಕ್ಕೂ ದೇವಾಚಾರ ನಮ್ಗೆ ಚೋಡ ಚೋಡ ಪ್ರೀತಿ ಎತ್ತ ಅಮ್ಕೆ ಧನ್ಯವಾದ ಮೇಡಮ್ ಧನ್ಯವಾದ ತಮ್ಮಿ ಲೋಟು ಹಂಗಾಚೆ ಸ್ವಯಂ ಸೇವಕ ತಂಗಿಲಿಗೆ ತಂಡ ಸ ಬಾಲಾಜಿ ಸೇವಾ ಸಂಗಮನು ಪುಳೆ ಹನ್ನಿ ಹಂಗ ಖಂಚೆ ಈಗ ಸಂದರ್ಭಾಚಾರಿ ಕಸಪುರ ಸೇವ್ ಕರ್ತಾಸ ಮುಂದೆ ಹಂಗೆಲಾಗಿ ನಿಮ್ಗೆ ಕಸಪುರ ಹಂಗೆ ವಿಶೇಷ ಮಹೋತ್ಸವ ಸ ಅನ್ನ ತುಮಿ ಸ್ವಯಂ ಸೇವ್ ಕೊಟ್ಟು ಜಾವ್ನು ಖಂಚಿರು ಪರಪುರ ಸೇವ್ ಕರ್ತಾಚ ಹಂಗ ಸನ್ನಿಧಾನ ಅಂತು ಹಂಗ ಹಂಗೆಲ್ಲ ಆರಾಟ ಚಮಕದ ಸರ್ ಫಲ್ಗುಣ ಮಾಸ ಅಂತು ಉತ್ತಟ ಅಡಿ ದಿವಸ ಇರದ ಚಮಕದ ತಳೆದಂತೂ ಹಂಗ ಜೇವಣ ಸೇವಾಸನೆ ಸರ್ವಿಂಗ್ ಮಗಿರಿ ತೋರಣ ಮಂದುಚೆ ಡೆಕೋರೇಷನ್ ವರ್ಗ ಸಗಜಾನ್ ಆಮೆ ಬಾಲಾಜಿ ಸೇವಾ ಸಂಘ ಮಗನ ಸಂಘಟನೆ ಸರ್ ತಳಿತ ಜೇರಿ ಅಮ್ಮಿ ಶಿಖರ್ತಾಯಿ ಕಿತ್ಲಿ ಜನ ಎತ್ತ ಚಂಗ ಹಾರಾಟ ಒಳರಿ ಫೈವ್ ಹಂಡ್ರೆಡ್ ಅರೌಂಡ್ ಫೈವ್ ಹಂಡ್ರೆಡ್ ಆಳ ಎತ್ತಾಯ್ ಸೈ ಸಗ ವರ್ಷ ಆಗಿ ಅಥವಾ ಕೊರೋನಾ ಅದಕ್ಕೂ ಸಣ್ಣ ಉಣದ ಫೈವ್ ಹಂಡ್ರೆಡ್ ಜನ ಮುಂದೆ ತುಂಬ ಲೈಕ್ ಸ್ವಯಂ ಸೇವಕ ವಾಲಂಟಿಯರ್ಸ್ ಕಿತ್ಲಿ ಜನ ಸಂಘ ಅಮ್ಮಿ ಅರೌಂಡ್ ಆಗ ಫಿಫ್ಟಿ ವಾಲಂಟಿಯರ್ಸ್ ಅಸೈ ಹಂಗೆ ಸಂಘಟನೆ ಟ್ವೆಂಟಿ ಫೈವ್ ಜಲ್ಲರಿ ವಾಲಂಟಿಯರ್ಸ್ ಜಾನು ಏಕೆ ಮೈರಿ ಸಾನೆ ಚೊರ್ಡು ವಾಲೆ ವೇದ ಇಂಗೇ ಏಕಲ್ಲ ವ್ಯಾಸ ಮುಂಗಿನ ಸಂಘಟನೆ ಸರ್ ತಲೆ ತಂತು ಇದನ್ನ ಕೋಆರ್ಡಿನೇಟಿವ್ ಸಗಡೆ ಕರ್ತೇನೆ ಅಸಲ ಪೂರ ಸಣ್ಣ ಸಣ್ಣ ಪೂರ ಪ್ರಯ ಚೊಟ್ಟು ಜಾವನು ದೇವಾಲಯಕ್ಕೆ ಸೇವ್ ಕರ್ತಾ ಸಚಿ ಪೂರ ಆಚಿ ಟೋರ್ ಫೂಲ ಪೂರ ಕಲ್ಚಿ ಹಚ್ಚಿ ಅಮ್ಮಿಚಿ ಮೈರಿ ಬಾರೆ ಪೂರ ಆಚಿ ಫೂಲ ಕಲ್ಚೆ ತಶಿ ಪೂರ ಕರ್ತಾ ಸರ್ ನಮ್ಮ ಸಗಡ ಸೇವ್ ಕರ್ತಾ ತಮ್ಮಿ ಅಶಿ ತುಂಬ ಸೇವ್ ಮುಕರ್ಸೋ ಮನು ಅಮ್ಮಿ ದೇವಾಲಯ ನಿಮ್ಮನ್ನು ಗೆತ್ತಾಚಿ ಧನ್ಯವಾದ ಅತ್ತಮ್ಮಿ ಲೊಟ್ಟು ಹೇ ದೇವಳಾಚೆ ಪ್ರಧಾನ ಅರ್ಚಕ ಜಾವನಶಿಲೆ ಸುರೇಶ್ ಶರ್ಮಾ ಹನ್ನೆ ಸಚಿ ಬಟ್ ಮಾಮ್ ಹಂಗ ಪ್ರಧಾನ ದೇವಕೋಣ ಅನ್ನ ಆರಾಧ್ಯ ದೇವ್ ಹಂಗ ಕಂಚಿಪುರ ಲಕ್ಷ್ಮೀಗಿರಿ ವೆಂಕಟೇಶ ತಂಗ ಪ್ರಧಾನ ಪ್ರತಿಷ್ಠ ಮೂಲ ವಿಗ್ರಹ ಲಕ್ಷ್ಮೀಗಿರಿ ವೆಂಕಟೇಶ ಉಲ್ಸಾಯ ವಿಗ್ರಹ ಲಕ್ಷ್ಮೀಗಿರಿ ವೆಂಕಟೇಶ ಭೂಮಿದೇವಿ ಶ್ರೀದೇವಿ ಸಂಗೀತಶಿಲೆ ಪ್ರತಿಷ್ಠದ ಮಗರಿ ಗಣಪತಿ ಸಂಘ ಕನ್ನಿ ಮೂಲ ಜನಸ ಮಗರಿ ನಾಗಾಂಗ ಆರಾಧನೆ ಅಮ್ಮಿ ಕರ್ತಾಯಿ ತ್ರಿಕಾಲ ಪೂಜಕ್ಕೆ ತ್ರಿಕಾಲ ಪೂಜ ವೈಷ್ಣವಿ ಆಚಾರ ಪ್ರಕಾರ ಅಮ್ಗಲೆ ಸ್ವಾಮಿಯನ ನಿರ್ದೇಶಕರ ಪ್ರಕಾರ ಶಿಲ್ಲೆ ಷೋಡಶ ಪೂಜ ತೇದಮ್ಮಿ ಕರ್ತಾಯ ಹಂಗ ಅನ್ನಂಗ ವರ್ಷಾವಧಿ ಕಸಪ್ರಯ ಮಹೋತ್ಸವ ಮಹೋತ್ಸವ ಮಳಾರಿ ಆರು ಫಾಲ್ಗುಣ ಮಾಸ ಅಂದರೆ ಉತ್ತರಾಭಾದ್ರಪದ ತಂತು ಅಮ್ಮಿ ಆರಾಟ ತೃಶಿ ಆಷಾಢ ಮಾಸ ಅಂದರೆ ಸಪ್ತಾಹು ಸಾತ ದಿವಸ ಹಂಗ ದಿವಿಲಿದವರು ಅಮ್ಮಿ ಅಖಂಡ ಭಜನ ಪ್ರಾಧಾನ್ಯ ಜಾನ ಅಮ್ಮಿ ಕರ್ತಾಯಿ ಮಗಿರ ಮಹಾನವಮಿ ತೃಶಿಶಿ ಆವಾಳ ಭಜನ ತೇ ಪ್ರಾಧಾನ್ಯ ಸ ಪತ್ತಿಂಜಗೋರು ವಿಜಯದಶಮಿ ಸಂದೇಶ ಸುಗುನು ಶಮಿ ಪ್ರತಿಷ್ಠಾ ತೆ ಸುಗುನಮ್ಮಿ ಸಕ್ಕಾಣಿ ಸವರಾರಿ ದೇವಾಲಾರ್ತಿ ತುಳಸಿ ರುಚುನು ಶಿಲೆ ಪ್ರತಿಷ್ಠ ಪತ್ತಿಂಜಗರು ಪ್ರಾಧಾನ್ಯ ಸ ದೀಪಾವಳಿ ಹಂಗೆಲ್ಲ ಆಚಾರ ಶಿಲೆ ಸಕ್ಕ ಕಮ್ಮಿ ಹಂಗ ಆರಾಧನೆ ಕರ್ತಾಯಿ ತೇಂತ ಪ್ರಧಾನ ಜಾನ ಶಿಲೆ ಚಟಂಗ ದೇವಾಗ ನೀ ಅರ್ಥ ಚಂಕ ಕಸ ಧಾರ್ಮಿಕ ಏಕ ಹೋಡ ಕಂಚಿ ಕಾರ್ಯಕ್ರಮ ಜಲ್ಲ ಧಾರ್ಮಿಕ ವಿಧಿ ವಿಧಾನ ಧಾರ್ಮಿಕ ಮಸಂಗಲೇ ನಮ್ಕಂಕಾತ ಏಚಿ ಪ್ರಧಾನ ಜಾನ ಶಿಲೆ ಉತ್ಸವ ಮಸಂಗಿಲ್ಲೆ ಮಗರಿ ಆಷಾಢ ಮಾಸ ಅಂತುಲೆ ಸಪ್ತಾಹ ತೇ ಲಕ್ಷೇನಿ ಹಂಗ ಸಹಸ್ರ ದೀಪಾಲಂಕಾರ ಚುಂಕಿನ ತೇಜನ ತಂಕ ಪ್ರಧಾನ ಆಷಾಢ ಮಾಸ ಜಲ್ಲೆ ಸಪ್ತಾಹು ಸಾತ ದಿವಸ ಕೋರ್ಕಾಂ ಕೋವಿಡ್ ಆಯ ಬುದ್ಧಿಮುಟ ಸ್ಥೂಲಮ್ಮಿ ಏಕದಿಸಾನು ಅಖಂಡ ಭಜನ ಫುಲ್ ನೋಡ ಕಾಣಿಲ್ಲಿ ಜಾಗರಣ ದೂರು ಅಮ್ಮಿದೆ ಆಷಾಢ ಮಾಸ ಅಂದ್ರೆ ತಕ್ಕ ಪ್ರಾಧಾನ್ಯ ಕರ್ತಾಯಿ ತೇಂತ ಲಗ್ಗಿ ಜಲ್ಲೇನೆ ಪ್ರಧಾನ ಜನಿಸಿಲ್ಲ ವಿಷಯವು ನಿಮ್ಗೆ ಪ್ರತಿಷ್ಠಾ ಕೋಣ ಕೆಲಲ್ಲ ಪ್ರತಿಷ್ಠಾ ಕೋಣ ನಮ್ಗೆಲ್ಲ ಅರಿವಿಲ್ಲ ಮಲಯಾಳ ವರ್ಷ ಆಯಿರತಿ ಅಂಬತ್ತಾರು ಕುಂಭ ಮಾಸ ಬಿಸಾವಧಿ ಸಿದ್ಧ ಪ್ರತಿಷ್ಠಾ ಪ್ರತಿಷ್ಠ ರೇವತಿ ಮರಿ ಪುನಃಪ್ರತಿಷ್ಠ ಜಾಮ್ಯ ತೆರೆ ದೇವ ನಷ್ಟತ್ರ ಅಮ್ಮಿ ಪುನಃಪ್ರತಿಷ್ಠ ಹೆಂಗ ಕಾಣು ಉತ್ತರಾಭಾದವದ ಆರಾಟ ಜಾ ನಮಗೆ ಕಡ್ತಾಯ ಹಂಗ ತಶಿ ಇತ್ಲಿ ಬೇಡು ತುಂಬ ಪಡೆಯಲ್ಲ ಹ್ಯಾ ದೇವಸ್ಥಾನ ಅಂತೂ ಹಂಗಾಚೆ ಮುಕ್ತೇಶ್ವರ ಜವನಶರ ಭಜನಾ ಮಂಡಳಿ ಮಹಿಳಾ ಭಜನಾ ಮಂಡಳಿ ತನ್ನಿ ಸ್ವಯಂ ಸೇವಕ ತನ್ನಿ ತಶಿ ಚತ್ತ ಪ್ರಧಾನ ಅರ್ಚಕ ಮಣ ಭಟ್ಮಾಮನ ಸಂಪೂರ್ಣ ಯಾ ದೇವಾಲಯ ವಿಷಯ ಸಂಗಿಲಸ್ ಯಾ ಕಾರ್ಯಕ್ರಮ ಪುಳನು ತುಂಬಿ ಹಂಗ ದೇವಾಲಯ ಅನುಗ್ರಹ ಪಾತ್ರ ಜಲ್ಲೆಂಚಿ ಮಣ ಜಾವುಕ ಮಣ ನಮಗೆ ಲೇಖ ಆಶಯ ತಶಿ ಅಮ್ಮಿ ಹಂಗ ಮಕ್ತಚಿ ದೇವಾಲಯ ಅನುಗ್ರಹ ಕೋಣಪುರ ವೀಕ್ಷಣಕ್ಕೆಲ್ಲಾಕಿ ಮಾತ್ರನೇ ಸರ್ವ ಸಮಾಜ ಬಾಂಧವಾಂಕ ಸರ್ವ ಲೋಕಾಂಕ ಯಾ ದೇವಾಲಯ ಅನುಗ್ರಹ ಪ್ರಾಪ್ತಿ ಜಾವ ಲೋಕಾಂತ ಶಿಲ್ ಸರ್ವಾಂಕೈ ದೇವ ಬರೇ ಕೊರೋ ಮಣ ಮಗ್ತಾಚಿ ಯಾ ಕಾರ್ಯಕ್ರಮ ಹಂಗಾಚಿ ಮುಕ್ತಾಯ ಕರ್ತಾ ಸಚಿ ನಮಸ್ಕಾರ.